ಮಹಾದೇವ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಸಸಿಲಿಲಾಟ ಶೋಭಿತ ಹೇಮಕೂಟ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಶಂಭೋ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಸಸಿಲಿಲಾಟ ಶೋಭಿತ ಹೇಮಕೂಟ ನಟ ನಿವಾಸ ಹೇಮಕೂಟ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಡಮರು ಗದರ ಗಿರಿಜಾವರ ಡಮರು ಗದರ ಸುಂದರ ಶಿವ ಶಂಕರ ಸುಂದರ ಶಿವ ಶಂಕರ ಕೃಪಾಸಾಗರ ಗಣಗಂಭೀರ ಕೃಪಾಸಾಗರ ಗಣಗಂಭೀರ ವಾರ ವಾರ ಶೇಖರ ವಾರ ವಾರ ಶೇಖರ ಜಟಾಜೂಟ ಗಂಗಾ ಮಕುಟ ಸಸಿಲಿಲಾಟ ಶೋಭಿತ ಹೇಮಕೂಟ ನಟ ನಿವಾಸ ಹೇಮಕೂಟ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಸುಪತೇಶ ಮಸುಮತೇಶ ನಟನವರ ಪಾಲಕ ಲೋಭರಹಿತ ಪಾಪನಾಥ ಕಾಯ ಶಿವ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಹಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಹಂತಕ ತ್ರಿನೇತ್ರಧರನ ಶೂಲಧರನ ಕುಂಡಲ ಸಲಧಾರಕ ತ್ರಿನೇತ್ರಧರನ ಶೂಲಧರನ ಕುಂಡಲ ಸಲಧಾರಕ ಜಟಾಜೂಟ ಗಂಗಾ ಮಕುಟ ಸಸಿಲಿಲಾಟ ಶೋಭಿತ ಹೇಮಕೂಟ ನಟ ನಿವಾಸ ಹೇಮಕೂಟ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಶಂಭೋ ಮಹಾದೇವ. ದಕ್ಷ ಸುತಿಯರನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಾಲೋಕಕ್ಕೆ ಕರೆದುಕೊಂಡು ಹೋಗಿ ಅವರಲ್ಲಿ ಬಹು ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥಕವಾಗಿ ಹೊರಡುತ್ತಿರುವನು. ಎಲ್ಲರಿಗೂ ಸಮಾನ ಪ್ರೇಮಿ ಇರಬೇಕೆಂದಿದ್ದ ದಕ್ಷ ಬ್ರಹ್ಮನು
ಇದರಿಂದ ಕುಪಿತರಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ, ಶಂಭೋ ಮಹಾದೇವ. ಶಂಕರ ಸುಸಿಧರ ಗಜ ಚರ್ಮಾಂಬರ ಗಂಗಾಧರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಸುಸಿಧರ ಗಜ ಚರ್ಮಾಂಬರ ಗಂಗಾಧರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಶೂಲಿಕ ಪತ್ರಿಕ ತ್ರೇತಯಂಬಿ ಜಯ ಮೃತ್ಯುಂಜಯನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಶೂಲಿಕ ಪತ್ರಿಕ ತ್ರೇತಯಂಬಿ ಜಯ ಮೃತ್ಯುಂಜಯನೇ, ಜಯ ಮೃತ್ಯುಂಜಯನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಪ್ರಕೃತಿಗೆ ಬೇಗನೆ ಒಲೆಯುವ ದೇವನ ಜಯ ತ್ರಿಪುರಾಂತಕನೇ. ಬೇಡಿದ ವರಗಳ ಆಕ್ಷಣ ನೀಡಿ ಸಾಗರನೇ. ಪ್ರಕೃತಿಗೆ ಬೇಗನೆ ಒಲೆಯುವ ದೇವ ಜಯ ತ್ರಿಪುರಾಂತಕನೇ. ಬೇಡಿದ ವರಗಳ ಆಕ್ಷಣ ನೀಡು ಸಾಂಬ ಸದಾ ಶಿವನೇ, ಸಾಂಬ ಸದಾ ಶಿವನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಲೋಕವರ ವಿಷವನ್ನು ಕುಡಿದ ಕರುಣಾ ಸಾಗರನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿ ತ್ರಿಭುವನ ಪಾಲಕನೇ. ಲೋಕವ ರಕ್ಷಿಸಿ ವಿಷವನ್ನು ಕುಡಿದ ಕರುಣಾ ಸಾಗರನೇ, ಕರುಣಾ ಸಾಗರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಹರನೇ ಹರನೇ ಹರನೇ.
ರೋಹಿಣಾ ಪ್ರಿಯೆ ಚಂದ್ರಮ್ಮ, ಸುರಲೋಕದಿಂದಿಳಿದ ರೋಹಿಣಾ ಸೌಂದರ್ಯ ಲಹರಿ ಈ ಚಂದ್ರಮನ ಕರ ಪಿಡಿದ ಕಲಾದರೆಯೇ ಚಂದ್ರಮ್ಮ, ಅಮರ ಕಲಾ ಶಶಿಕಲ ಮನವ ರೋಹಿಣಾ ಸೂರ್ಯಗೊಂಡ ಸುಂದರಾಂಗಿನಿಯೋ ಕಲಾದೇವಿಯ ಕಲೆಯೇ ಕಲೆಯೇ ರೋಹಿಣಾ ಕಲೆಯೇ ರೋಹಿಣಾ ಆನಂದದ ಆನಂದವ ಆನಂದದ ಆನಂದವ ಕಾವ್ಯ ಸರಿಗಾನ ಸುತೆಯೊಳು ಭಾಗವ ಮರೆಯುವಳೆ ನೀರೆ ನಿನ್ನ ಸರಿಗಾನ ಸುತೆಯೊಳು ನಾಗ ಮರೆಯುವಳೆ ನಾಗದಲೀಲೆಯ ದಾನ ಚಂದ್ರಮ್ಮ, ಪ್ರಿಯಾ, ಪ್ರಾಣಕಾಂತ, ಓಮಲೆ ನಿನ್ನ ಚಂದ್ರಮ್ಮ, ಕಂಡು ನಾಚಿತು ಪ್ರಿಯೆ ಓಮಲೆ ನಿನ್ನ ಕಂಡು ನಾಚಿತು ಹಾಡು ನಿಂತು ನವಿಲೇ ಕಲೆಯೇ ಆನಂದವ ಆನಂದವ ಕಾವ್ಯ ಸುಧಾತಾರೆ ಕಲೆಯೇ ರೋಹಿಣಾ
ಸುಸ್ವಾಗತ ಸುಸ್ವಾಗತ. ಚಂದ್ರಮ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೆ ಏನು? ಸುಂದರಾವತಿ, ಇದೇ ಅಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತ. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನ ಮಾಡಬೇಕು. ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಹೌದು, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲಿ ಸ್ವಾಮಿ ಭಾಗ್ಯಶಾಲಿ. ಅದು ಹಾಗಿರಲಿ ಚಂದ್ರಮ್ಮ, ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇ ಕಿರೋಹಿಣಿ. ಬೇಡವೇ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ರೋಹಿಣ, ಚಂದ್ರಮ್ಮ, ಈ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲ ದೇವಿಯೋ ನೀನಲ್ಲವೇ ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಹಾ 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 ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ರೋಹಿಣ. ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸದ ತಪ್ಪಲಿನಲ್ಲಿ ಕೆಲವು ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹಾಗೆ ಬಿಟ್ಟರಲ್ಲವೇ ಹೋಗುವುದು? ಬಿಡಿ ಸ್ವಾಮಿ. ತಾವರೆಯ ನಾಚಿಸುವ ಈ ಮುಗವು ಚಂದ. ರೋಹಿಣ, ಚಂದ್ರಮ್ಮ, ಬಳ್ಳಿಯಂತೆ ಬಳುಕುವ ನಿನ್ನ ನಡು ಬಲು ಹಂದ. ಶ್ವೇತಾಂಬರವನುಟ್ಟು ಮುಗದಿ ದೃಷ್ಟಿ ಚುಕ್ಕಿಯನಿಟ್ಟು ಪ್ರಿಯೆ ಪ್ರಿಯಾ ಸೌಂದರ್ಯ ಗರಿಯ ಕಹಿದ ತುರುಬಿನಲಿಟ್ಟು ನಾಚಿ ನಿಂತ ಚಕೋರಿ. ರೋಹಿಣ, ಚಂದ್ರಮ್ಮ, ಮುಟ್ಟಿದರೆ ರೋಹಿಣ ಮುಟ್ಟಿದರೆ ಮುದ್ದಾಡಬೇಕೆನಿಸುವ ಸ್ವಾಮಿ ಕೊಂಬೆಯೇ. ಚಂದ್ರಮ್ಮ, ಏನೆಂದು ಬಣ್ಣಿಸಲಿ ನಿನ್ನ ನಾನು, ಏನೆಂದು ಬಣ್ಣಿಸಲಿ
ನಿನ್ನ ಆ ಆ ಆ ಚಂದ್ರಮ್ಮ, ಮಂದಾರವೂಗೆ ಬಾ ಸಿಂಧೂರರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರವೂಗೆ ಬಾ ಸಿಂಧೂರರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಡನೆ ಕೂಡಿ ಬಾ ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ತಂಬಿಗಳು ನಗಲು ಭುವನವೋ ಈ ಕಣ್ಣ ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯೋ ಈ ನಗಲು ಬನವೋ ತುಂಗಾದ ರಾಣಿ ನಿನ್ನ ಮಂದವನ್ನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಮಂದವನ್ನು ವರ್ಣಿಸೆ ಚೆನ್ನ. ಚಂದ್ರಮ್ಮ, ಪ್ರಿಯೇ ಪ್ರಿಯ, ಪ್ರಾಣಕಾಂತೆ, ಪ್ರಾಣವಲ್ಲಭ, ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು. ರೋಹಿಣ, ಚಂದ್ರಮ್ಮ, ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು ಮಂದಾರವೂಗೆ ಬಾ ಸಿಂಧೂರರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಡನೆ ಕೂಡಿ ಬಾ. ನಿನ್ನಂತರಂಗವಾ ನಾನಿನ್ನು ಬಲ್ಲೆನು ನಿಜಗೇಳು ರೂಪತಿಯೇ ನಾನಿನಗೆ ಬೇಡವೇ ನಿನ್ನಂತರಂಗವಾ ನಾನೇನು ಬಲ್ಲೆನು ನಿಜ ಏಳು ಪ್ರೇಯಸಿಯೇ
ಪ್ರಿಯೇ ಪ್ರಿಯ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ರೋಹಿಣಾ ಚಂದ್ರಮ್ಮ ಪ್ರಿಯೇ ಪ್ರಿಯ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಮಂದಾರ ಬಾ ಸಿಂಧೂರ ರಾಣಿ ಬಾ ನಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಕೂಡಿ ಬಾ ಪ್ರಾಣೇಶ್ವರ ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ ನಾನೇ ನಿನ್ನ ನುಡಿಯಲಿ ನಲ್ಲ ತಿಳಿಸೆಯ ಪ್ರಾಣೇಶ್ವರ ನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ ಏನು ಸ್ವಾಮಿ ಏನು ಹೇಳಿದೆ ಇನ್ನೊಂದು ಬಾರಿ ಹೇಳಿ ಆಹಾ ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ ನಾನೇ ನಿನ್ನ ನುಡಿಯಲಿ ನಲ್ಲ ತಿಳಿಸೆಯ ನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ ಅಲ್ಲಿ ನೋಡು ದೇವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚ್ಚರಗಳು ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ್ಲ ಕೀಟಗಳು ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ ಸುಂದರಿ ಕೈಲಾಸದಲ್ಲಿರುವ ಕಗ್ಗಲ್ಲುಗಳು ಹೊಂಬಣದ ಸೊಬಗನ್ನು ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ವೇದವಿಲ್ಲ. ಹಾವುಗಳು ಮುಂಗೂಸೆಡನೆ ಅದೇಗೆ ಸರಸವಾಡುತ್ತಿರುವುದು. ಆಮೇಲೆ ಇತ್ತ ನೋಡು ರೋಹಿಣ, ಸಿಂಹಗಳು ಮದ್ದಾನೆಯೊಡನೆ ಅದೇಗೆ ಸಂತೋಷದಿಂದ ನಡೆದಾಡುತ್ತಿರುವುದು. ಹೌದಲ್ಲವೇ ಪ್ರಾಣೇಶ್ವರ? ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಭನನ್ನು ಆ ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದಿನ ಎಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡನ ಕೊಲ್ಲುತ್ತಿದ್ದರು. ಈ ಯಾವ ಚಿತ್ರವನ್ನು ಆ ಬೇರೆ ಕಾಣೆ? ಇದು ವಿಚಿತ್ರವಲ್ಲ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೇ ಕರೆಯುವರು. ಆಹಾ, ಏನೇ ಆಗಲಿ ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು. ಈ ಶಿವಪೀಠವನ್ನು ನೋಡಿದ್ದಾಯಿತು, ನಾವೀಗ ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ನಡೀರಿ ಹೋಗೋಣ. ಸ್ವಾಮಿ ಏಕೆ ಏನಾಯಿತು ಈ ರೀತಿ ಇರುವಿರಿ? ನಗಬಾರದೆ? ಆಯಾಸವಾಯಿತೆ? ಇಲ್ಲ ಮೇಡಮ್. ಜನ್ಮ ಜನ್ಮಕ್ಕೂ ನನ್ನವಳೇ
ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಮರಳಿಸಿ ಆದರಿಸಿ ಬಂದು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಜನ್ಮ ಜನ್ಮಕ್ಕೂ ನನ್ನವಳೇ. ಓ ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೇ, ಮಾತಿನಲ್ಲಿ ನಿನ್ನ ಅರಗಿರಿ ಎನ್ನಲೇ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೇ, ಮಾತಿನಲ್ಲಿ ನಿನ್ನ ಅಂದದಲ್ಲಿ ಚಿನ್ನ ನಿನ್ನ ಯಾರಿಗೆ ಹೋಲಿಸಲಿ. ಅಂದದಲ್ಲಿ ಚಿನ್ನ ನಿನ್ನ ಯಾರಿಗೆ ಹೋಲಿಸಲಿ. ಚಂದಕ್ಕಿಂತ ಚಂದವೋ ನೀನೇ ಕಾಣೆ ಹೋಗಲಿ. ಚಂದಕ್ಕಿಂತ ಚಂದವೋ ನೀನೇ ಕಾಣೆ ಜನ್ಮ ಜನ್ಮಕ್ಕೂ ನನ್ನವಳೇ. ಓ ಯಾವ ದೇವ ಶಿಲ್ಪಿಯೋ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಬಲವನ್ನು ತಂದ ರಾಗರತಿ ನೀನು. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಬಲವನ್ನು ತಂದ ರಾಗರತಿ ನೀನು. ಯಾವ ಪದಗಳಿಂದ ಚಿನ್ನ ಇನ್ನ ನಾನು ಬಣ್ಣಿಸಲಿ. ಯಾವ ಪದಗಳಿಂದ ಚಿನ್ನ ಇನ್ನ ನಾನು ಬಣ್ಣಿಸಲಿ. ಪ್ರಾಣೇಶ್ವರ, ರೋಹಿಣಿ, ಹೀಗೆಲ್ಲ ಮಾಡಬಹುದೇ? ಬಣ್ಣಿಸಲಾಗದೆ ಕೋಲಿನ ಸಾಲಿನಲ್ಲಿ ಬಣ್ಣಿಸಲಾಗದೆ ಕೋಲಿನ ಸಾಲಿನಲ್ಲಿ. ರೋಹಿಣ, ಚಂದ್ರಮ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಜನ್ಮ ಜನ್ಮಕ್ಕೂ
ಪ್ರಾಣೇಶ್ವರ. ರೋಹಿಣ, ಆಹಾ. ಓ ಪ್ರೇಮದ ಪೂಜಾರಿ, ಆಹೋ ಆಹೋ ಪ್ರೇಮದ ಪೂಜಾರಿ, ಆಹಾ ಆಹಾ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ನಿಂದಿಶ ಸಿಂಗಾರಿ, ಆಹೋ ಆಹೋ ಪ್ರೇಮದ ಪೂಜಾರಿ. ಆಡಿಸುವ ಹೋಲಾಡಿಸುವ, ಆಡಿಸುವ ಹೋಲಾಡಿಸುವ, ಮೂಡಿಸಿ ಕಂಪನ ಅಂದದಲ್ಲಿ, ಆಡಿಸುವ ಹೋಲಾಡಿಸುವ, ಮೂಡಿಸಿ ಕಂಪನ ಅಂದದಲ್ಲಿ, ಆದ್ರೆ ನೋಟ ಆಟೆಯಾಟ ಪ್ರೇಮ ಲೋಕದ ರಂಗದಲ್ಲಿ, ಆದ್ರೆ ನೋಟ ಆಟೆಯಾಟ ಪ್ರೇಮ ಲೋಕದ ರಂಗದಲ್ಲಿ, ನೀನೆ ಜಾಣ ನನ್ನ ಪ್ರಾಣ. ನಿಜವಾಗಿ ಸ್ವಾಮಿ ಹೌದಲ್ಲವೇ? ಆಹಾ ಜಾಣ ಜಾಣ ನೀನೆ ಪ್ರಾಣ, ಹೂಡು ಹೂವಾಣ. ಹೌದಲ್ಲವೇ? ಆಹಾ ಓಹೋ ಓಹೋ ಪ್ರೇಮದ ಪೂಜಾರಿ, ಆಹಾ ಆಹಾ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ನಿಂದಿಹ ಸಿಂಗಾರಿ, ಆಹೋ ಆಹೋ ಪ್ರೇಮದ ಪೂಜಾರಿ. ವೇಳೆ ಬಂದಾಯಿತು, ಶುಭ ಮೈತ್ರಿ ನಮದಾಯಿತು, ಮನದೊಳಗೆ ಮನವೆರೆಯಿತು, ನಮ್ಮಾಸೆ ಶುಭ ವೇಳೆ ಬಂದಾಯಿತು. ದಿನಕರನ ಶುಭ ಸಿಂಚನ, ಎಲ್ಲೆಲ್ಲೂ ವನ ಮಾಲೆಯ ತೋರಣ, ದೇವ ದಿನಕರನ ಶುಭ ಸಿಂಚನ, ಎಲ್ಲೆಲ್ಲೂ ವನ ಮಾಲೆಯ ತೋರಣ, ನಮ್ಮ ಜೀವನ ಉಲ್ಲಾಸ ಪೂರ್ಣ, ನಮ್ಮ ಜೀವನ
ಜೀವನ ಉಲ್ಲಾಸ ಪೂರ್ಣ ಅರಸಿತು ನಮ್ಮನು ದೇವಗಣ. ಅರಸಿತು ನಮ್ಮನು ದೇವಗಣ. ಶುಭ ವೇಳೆ ಬಂದಾಯಿತು, ಶುಭ ಮೈತ್ರಿ ನಮದಾಯಿತು. ಮನದೊಳಗೆ ಮನ ಬೆರೆಯಿತು, ನಮ್ಮಾಸೆ ಕೈಗೂಡಿತು. ಶುಭ ವೇಳೆ ಬಂದಾಯಿತು. ಸಪ್ತಪದಿ ಹೋಗವ ಬ್ರಹ್ಮ ನೀಡಿದ ನಂಬಿಬ್ಬರನ್ನು ಒಂದಾಗಿ ಧಾವಿಸಿದ. ಸಪ್ತಪದಿ ಹೋಗವ ಬ್ರಹ್ಮ ನೀಡಿದ ನಂಬಿಬ್ಬರನ್ನು ಒಂದಾಗಿ ಧಾವಿಸಿದ. ಓ ಸಖಿಯೇ ನೀ ತಂದೆ ಆನಂದವ, ಸಖಿಯೇ ನೀ ತಂದೆ ಆನಂದವ. ಪ್ರಿಯ ಭಾರೆ ಒಂದಾಗಿ ನಾವಾಡುವ, ಪ್ರಿಯ ಭಾರೆ ಒಂದಾಗಿ ನಾವಾಡುವ. ಶುಭ ವೇಳೆ ಬಂದಾಯಿತು, ಶುಭ ಮೈತ್ರಿ ನಮದಾಯಿತು. ಮನದೊಳಗೆ ಮನವಿತು, ನಮ್ಮಾಸೆ ಕೈಗೂಡಿತು. ಶುಭ ವೇಳೆ ಬಂದಾಯಿತು. ಏಕೋ ಎಂತೋ ಜುಮ್ಮೆಂದಿತು ತನುವು ಬೆಚ್ಚಿತೆ ಮನವು. ಏಕೋ ಕಾಣದು ಎಂತೋ ಸಹಿಸದು ನಗವಿರುವ ಸುಖದಾತ ಏಕೋ ಎಂತೋ ಪ್ರಾಣೇಶ್ವರಿ ದೇವಿ ಮನವು ಏಕೋ ಎಂತೋ ನೆಂದಿತು ತನುವು ಬೆಚ್ಚಿತೆ ಮನವು. ಏಕೋ ಕಾಣದು ಸಹಿಸು ಇಲ್ಲದರಿರುವ ಸುಖದಾಂತ ಸುಖದಾಂತ ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರಲಿ. ಅವರನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಗಳೆಂದು ತಿಳಿದು ಅರವಿಂದದ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಗೊಂಬೆಯಂತೆ ನಿಮ್ಮಂತಹ ಬಹು ಸುಂದರಿಯರನ್ನು ಆ ಜಗದೀಶ್ವರವರಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ ಗಂಧರ್ವರೂಪಿಣಿ ಹೆಸರ ಅಂತವರು. ಆ ಕೋಗಿಲೆ ಶಬ್ದ ಗಣ ಮಾಡಿ ಬ್ರಹ್ಮದೇವನು ಒಂದು ಚಲವಾದ ಶ್ರೀಯನ್ನು ಸೃಷ್ಟಿಸಿದನೋ ಏನು ಎಂಬಂತೆ
ಈ ನಮ್ಮ ಶರೀರದಲ್ಲಿ ನಾದಕಾಂತಿಯು ಕೇಳಿ ಬರುತ್ತಿದೆ. ಅದರಲ್ಲಿ ದಕ್ಷತೆಯರಾದ ನಮ್ಮೆಲ್ಲರ ಕಲ್ಯಾಣವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರ ಕರೆಸಿ ರೋಹಿಣಿಯೊಬ್ಬಳನ್ನೇ ಅತಿ ಪ್ರೀತಿಯಿಂದ ಕಾಣುತ್ತಿರುವಂತೆ. ಇದು ನಿಜವೇ ಸ್ವಾಮಿ? ಅವರಿಗಿಲ್ಲ ಪತಿ ಚಂದ್ರದೇವನ ಕರ್ಣ ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೂ ದುಷ್ಕಾಲ. ಆ ದುಷ್ಕಾಲವು ನಾನು ಬಲ್ಲೆ. ಪತಿಯ ಪ್ರೇಮದ ಮಾನ್ಯರಿಗೆ ಜಗತ್ತಿನ ಬೆಲೆ ಇಲ್ಲ. ಅಂತಹ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನ್ಯರ ಬಾಳು ಹಗಲು ವಾಯಸಕ್ಕೆ ಸುಲಕದೊಲಕದಂತೆಯೂ ಸೂರ್ಯರೇಷ್ಮೆಗಳಿಗೆ ಕಣ್ಣೆಳೆಸಿದ ಕಪೋಲದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವುದು. ಅವರ ಶೃಂಗಾರ ವಿಳಾಸಗಳು ದೇವರಿಲ್ಲ ಗುಡಿಯಂತೆ ಕಮಲವೆಲ್ಲದ ಕೊಳದಂತೆ ಶಿವಭಕ್ತಿಯ ಜೀವಿಗಳಂತೆ ನಿರರ್ಥಕವಾಗಿರುವುದು. ನೀನು ಏಕೆ ಪಶ್ಚಾತ್ತಾಪ ಪಡುತ್ತಿರುವೆ ಪದ್ಮ? ಆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಾದಿತ ವಿಶೇಷ ವಿಧಿಯಾಗಿರುವುದು. ಸ್ವಾಮಿ, ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣ. ಅವಳಿಗೆಲ್ಲ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿ ಆಗಿದ್ರೆ ನಮ್ಮ ಕಷ್ಟಗಳನ್ನು ಕೇಳುತ್ತಿದ್ದಾಳಲ್ಲ ಸ್ವಾಮಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆ ಎಲ್ಲೇ ನಿನ್ನಿ ನಗುವಲ್ಲಿ. ಪದ್ಮ, ಪ್ರಾಣೇಶ್ವರ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ. ಸಪ್ತ ಸ್ವರದ ಗನಿಯವಳೆ, ಕಾಮನ್ನ ಬಿಲ್ಲಿನ ಕಣ್ಣವಳೆ, ಸಪ್ತ ಸ್ವರದ ಗನಿಯವಳೆ, ಕಾಮನ್ನ ಬಿಲ್ಲಿನ ಕಣ್ಣವಳೆ, ಈ ನನಗೆ ಸತಿಯಾದವಳೆ, ಕೋಣ ಕೌಸುಕವನ್ನು ತಂದವಳೆ. ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನೆ ನಡೆಯೊಳಗೆ, ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನೆ ನಡೆಯೊಳಗೆ, ನಲಿದಿದ್ದ ಶ್ರುತಿಲಯ ಪ್ರಾಸಗಳು ಕಲ್ಲೇ ನಿನ್ನಿ ಮಾತೊಳಗೆ.
ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನಿ ನಗುವಲ್ಲಿ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ ಭೂಲೋಕ ಸುಂದರಿ ಭೂಲೋಕ ಸುಂದರಿ. ನಗುತ್ತೇನಿಲ್ಲ ದೇವಿ, ಅತಿಗಳಿ ಬೇಡ. ಮೋಹಿಣಿಯನ್ನು ಪದ್ಮ ಅವಳಲ್ಲ ನಿನ್ನ ಸಹೋದರಿಯ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ. ಅದನ್ನು ಬಲೆ ಪ್ರಿಯ ಸ್ತ್ರೀಯರನ್ನು ಕಂಡ ಪುರುಷ ಇದ್ದರು ಮರುಕ್ಷಣದಲ್ಲಿ ಸ್ತ್ರೀಹೀನರಾಗರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮೆಂಬ ಮೂಢನಂಬಿಕೆಯು ಪುರುಷರಿಗುಂಟು. ಅಂತಹ ಪುರುಷನ ಕೇಳಿದ ಸತಿಯು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಭಯಂಕರವಾದ ಗೇಲಿ ವಾಸ ಮಾಡ್ತಿರಳು. ಪ್ರಾಣೇಶ್ವರ, ನಿನ್ನ ಮನಮರುಕೊಂಡು ಬಿಡಿದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸದಲ್ಲಿ ವೃಥಾ ಮನಸ್ಸಿಗೆ ಹಾಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು ಪದ್ಮ, ಬಿಸಿಲಿನ ಜ್ವಾಲೆಯೇ ಉರಿಯುತ್ತಿದ್ದರು ಆ ವನಮಧ್ಯ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತು. ಹೌದು ಬಾ, ಅಂತೆ ನಾವಿರುವರು ಆ ವನಮಧ್ಯ ಕೊಳದಲ್ಲಿ ವಿಹರಿಸೋಣ ಪದ್ಮ. ಹಾಗೆ ಆಗಲಿ ಪ್ರಾಣೇಶ್ವರ. ಸುಂದರ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾಲಿ ಸೇರೆ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾಲಿ ಸೇರೆ ಆದೆ ನೀ ನನಗೆ ವರನಾದೆ ನಾ ನಿನಗೆ ವಧುವಾದೆ ನೀ ನನಗೆ ವರನಾದೆ ನಾ ನಿನಗೆ ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾಲಿ ಸೇರೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ ನನ್ನೊಲವಿನ ಜೊತೆಯಾದೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ ನನ್ನೊಲವಿನ ಜೊತೆಯಾದೆ ಈ ನಿನ್ನ ಸಂಗದಲ್ಲಿ ಆಹ ಎಂತ ಸುಖವಿರುವುದು ಈ ನಿನ್ನ ಸಂಗ
ಸಂಗದಲ್ಲಿ ಎಂತ ಸುಖವಿರುವುದು. ಒಂದೇ ಜೀವ ಎರಡು ದೇಹ ಎಂದು ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಮನವಾನಿ ಸೇರೆ. ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಬಳಿರಲು. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಬಳಿರಲು. ಈ ನಿನ್ನ ಸಂಗದಲ್ಲಿ ಎಂತ ಸುಖವಿರುವುದು. ಈ ನಿನ್ನ ಸಂಘದಲ್ಲಿ ಎಂತ ಸುಖವಿರುವುದು. ಒಂದೇ ಜೀವ ಎರಡು ದೇಹ ಎಂದು ತಿಳಿದಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾನಿ ಸೇರೆ ಜನ್ಮನವಾನಿ ಸೇರೆ ಜನ್ಮನವಾ ನೀ ಸೇರೆ. ಪ್ರಾಣೇಶ್ವರಿ ಈಗಲಾದ್ರೂ ಮಾತನಾಡುತ್ತಿಲ್ಲ ದೇವಿ. ಏನನ್ನು ಮಾತನಾಡುತ್ತಾರೆ ಸ್ವಾಮಿ? ಸುಂದರ ಲೋಕದ ಸೌಂದರ್ಯದೇ ಎನ್ನನವಾನಿ ಸೇರ ಎನ್ನನವಾನಿ ಸೇರ ಎನ್ನನವಾನಿ ಸೇರ. ಚಂದ್ರಮ್ಮ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ. ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ.
ಗಾನ ನೀರೆ ನೀರೆ ನಾನಿನ್ನ ಸಂಘದಿ ಬೆರೆವೆ ಸಖವೆಂಬ ಉಯ್ಯಾಲೆಯಲ್ಲಿ ಸಖ ನಿನ್ನ ಜೋಗುವೆ ಹಾಯಾಗಿ ತೂಗಿ ತೂಗುವೆ. ಚಂದ್ರಮ್ಮ, ರೋಹಿಣ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಆಹಾ, ಪ್ರಿಯೆ, ಸ್ವಾಮಿ ರೋಹಿಣ, ತೆಗೆದುಕೊಳ್ಳಿ. ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಸ್ವಾಮಿ ಇಳಿದ ಬನ್ನಿ, ಅಲ್ಲೇನು ಮಾಡ್ತಿದ್ವಿ? ನಿಧಾನವಾಗಿ ಬನ್ನಿ. ರೋಹಿಣ, ಚಂದ್ರಮ, ಪ್ರಿಯೆ, ಪ್ರಾಣೇಶ್ವರ, ಅಲ್ಲೇನು ಮಾಡ್ತಿದ್ರಿ? ಸ್ವಾಮಿ, ಪ್ರಾಣೇಶ್ವರ ಹೀಗೆ ಬನ್ನಿ. ಅಲ್ಲಿ ನೋಡಿ, ನೋಡಿದಿರಾ? ಎಲ್ಲಿ ನೋಡಿ? ನೋಡಿದೆನು. ಆಹಾ, ಏನು ನೋಡಿದಿರಿ? ನಿನ್ನನ್ನೇ ನೋಡಿದೆನು. ಆಹಾ, ಸ್ವಾಮಿ, ಹಾಗಾದರೆ ಹಾಗೆ ನೋಡಿ. ಚಂದ್ರಮ, ರೋಹಿಣ, ಚಂದ್ರಮ, ರೋಹಿಣ, ಹಾಗೆ ನೋಡಬೇಕು ತಿಳಿಯುತ್ತೆ. ಆ. ರೋಹಿಣ, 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 ಪ್ರಿಯ ರೋಹಿಣ, ಎಲ್ಲಿರುವೆ? ನಿನಗಾಗಿ ಕಾದಿರುವೆ. ಮಂದಹಾಸ ಬೀರುವ ಚಂದಿರ ವದಳೆ ಚಂದ್ರಲಾಶವೆಲ್ಲಿದೆ ನೀ ಬರದೆ ಹಂಸಗಮನೆ. ಪ್ರಿಯ ಬಾರೆ ಬಾರೋ ಸೌಂದರ್ಯ ಸೌರಾವಿ, ಪ್ರಿಯ ಬಾರೆ ಬಾರೋ ಸೌಂದರ್ಯ ಸೌರಾವಿ. ಚಂದನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಯತಮನ ಹೃದಯದಲ್ಲಿ ಯಾವಾಗು ನೀನು ಪ್ರೇಮವನುಡಿಸೋ ವಿರಹವತನಿಸು ಬಾ ಪ್ರೀತಿಸೋ. ರೋಹಿಣ, ಚಂದ್ರಮ, ಪ್ರಿಯೆ, ಪ್ರಿಯ, ಪ್ರಾಣಕಾಂತೆ, ಪ್ರಾಣಕಾಂತ, ಆಮೇಲೆ ಪ್ರಿಯ ಬಾರೆ ಬಾರೋ ರೋಹಿಣ.
ಮನದ ಮೋಹಿನಿಯು ಮಧುರವಾಗಿನಿಯ ನಲಿದು ಬಲಿದು ಬಾರೆ ಚೆಲುವೆ ಚಂದಿಕೆಯ ಕಾವ್ಯ ಕಂದಿಕೆಯ ಎನ್ನ ಮನವ ಸೇರೆ ಮನದ ಮೋಹಿನಿಯು ಮಧುರವಾಗಿನಿಯ ನಲಿದು ಬಲಿದು ಬಾರೆ ಚೆಲುವೆ ಚಂದಿಕೆಯ ಕಾವ್ಯ ಕಂದಿಕೆಯ ಎನ್ನ ಮನವ ಸೇರೆ ಹಿಡಿದ ಕಾಲ್ಗೆಜನಾದ ಎನ್ನ ಮನಕ್ಕೆ ಬೀಸಾದ ಹಿಡಿದ ಕಾಲ್ಗೆಜನಾದ ಎನ್ನ ಮನಕ್ಕೆ ಬೀಸಾದ ತನುವು ತನನದೊಳಗೆ ಮನ ತೀರ್ಥ ದಿನದ ತನುವು ತನನದೊಳಗೆ ಮನ ತೀರ್ಥ ದಿನದ ಪ್ರಿಯ ಪ್ರಿಯ ಬಾರೆ ಬಾರೋ ಸೌದಾ ಚಂದ್ರನ ಮನ ಗೆದ್ದ ಚಂದ್ರದ ತಾರೆ ಚಂದ್ರನ ಮನ ಗೆದ್ದ ಚಂದ್ರದ ತಾರೆ ನಿಸೆ ತರುವ ಅಮೃತಧಾರೆ ರೋಹಿಣ ಚಂದ್ರನ ಮನ ಗೆದ್ದ ಚಂದ್ರದ ತಾರೆ ನಗೆಯಲಿ ನಿಸೆ ತರುವ ಅಮೃತ ತಾರೆ ನೀರೆ ಗಂಭೀರ ರಸ ಕಾವ್ಯ ತಾರೆ ನೀರೆ ಗಂಭೀರ ರಸ ಕಾವ್ಯ ತಾರೆ ಚಂದ್ರಮುಖಿಯು ಬಾರೆ ಪ್ರಾಣ ಸಖಿಯು ಬಾರೆ ಚಂದ್ರಮ ಚಂದ್ರಮುಖಿಯು ಬಾರೆ ಪ್ರಾಣ ಸಖಿಯು ಬಾರೆ ಚಂದ್ರಮುಖಿಯು ಬಾರೆ ಪ್ರಾಣ ಸಖಿಯು ಬಾರೆ ನಿನ್ನ ಸೇರದೆ ನಿನ್ನ ನೋಡದೆ ನಾನು ಬಾಳಲಾರೆ ಸೇರದೆ ನಿನ್ನ ನೋಡದೆ ನಾನು ಬಾಳಲಾರೆ ಬಾರೆ ಬಾರೋ ಸೌಂದರ್ಯ ಸೌದಾ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗು ನೀನು ನಿಲ್ಲು ಪ್ರೇಮವನ್ನು ನಿಸು ವಿರಹವ ತನಿಸು ಬಾ ಪ್ರೀತಿಸೋ ಚಂದ್ರಮ ಪ್ರಿಯ ಬಾರೆ ಬಾರೋ ಪ್ರಿಯ ಬಾರೆ ಬಾರೋ ಪ್ರಿಯ ಬಾರೆ ಬಾರೋ ಪ್ರಿಯ ಬಾರೆ ಬಾರೋ ಪ್ರಿಯೇ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ ಅದಾವ ಗಾನ ರೋಹಿಣ ಅದಾವ ಗಾನ ನೀ ಪಾಡಿದ ಗಾನ ಅದಾವಳ ಗಾನ ದೇವಿಯು
ನಿನಗೆ ದಿಟ್ಟಾಗಿ ಕಾಣಿಸಲಿ ಮೈ ಮರೆತು ಪಾಡಿದ ನಾ ಗಾನವನ್ನು ಸುಧೇವ. ನೀ ಹೇಳಿದ ಗಾನದೇವಿಯು ನನ್ನ ಮುಂಭಾಗದಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಪ್ರೇಮವೋ ನಾ ಕಾಣಿಸುದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮ್ಮನಿಗೆ ಅಸಂಬಂಧವಿಲ್ಲ. ಹಾಗನ್ನ ಬಿಡ ಚಂದ್ರಮ್ಮ, ನನಗೊಂದು ಅಪಶಕನ ಉಂಟು. ಶಾಂತಳಾಗು ರೋಹಿಣ. ಯಾರಿಂದ ಪ್ರೇಮದೇವಿ? ಯಾರಿಂದ ಪ್ರೇಮದೇವಿ? ಯಾರಿಂದ ಪ್ರೇಮದೇವಿ? ಯಾರಿಂದ ಪ್ರೇಮದೇವಿ? ನಿನ್ನ ಪ್ರೇಮ ರಹಸ್ಯ ವಜ್ರಬಂಧನವು ನನ್ನನ್ನು ಸುತ್ತುಗಟ್ಟಿನಲ್ಲಿ ದಾಟ್ತಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಚಂದ್ರಮ, ಶುಭ ಅಶುಭಗಳನ್ನು ಬದುಕಿಸುವ ಕಾಲವನ್ನು ಯಾರಿಂದ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮರಣೋಚಿಸು ದೇವ. ಚಂದ್ರಮನ ಪ್ರಿಯ ರಾಣಿ ರೋಹಿಣ. ಚಂದ್ರಮ, ಸ್ವರ ಸಂಗೀತದ ವಾಣಿ, ಸೌಗಂಧದ ಪರಿಮಳ ಚೆಲ್ಲುತ್ತಲೀ ಮನಕಾನಂದ ನೀಡುವ ಮನಕಾನಂದ ನೀಡುವ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಓನಲ್ಲೇ ರೋಹಿಣ. ಚಂದ್ರಮ, ಓನಲ್ಲೇ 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 ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನ ನಗುವಲ್ಲಿ. ಚಂದ್ರಮ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಚಂದ್ರನಿಗೆ ಸತಿಯಾದವಳೆ, ಪ್ರಾಣದ ಸುಖವನ್ನು ತಂದವಳೆ. ಚಂದ್ರನಿಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ ರೋಹಿಣ. ಚಂದ್ರಮ, ಬಾಬಾರೇ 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 ಬಾರೇ ನನ್ನವಳೆ. ಚಂದ್ರಮ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ,
ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ. ಗಮಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ಗಮಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ಲಭಿಸಿದ ಲಯಸಿ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಲಭಿಸಿದ ಲಯಸಿ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಬಾಬಾರೇ ಚಂದ್ರಮ್ಮ ಪ್ರಿಯೇ ಪ್ರಿಯಾ ಬಾಬಾರೇ ಚಂದ್ರಮ್ಮ ಬಾಬಾರೇ ಬಾಬಾರೇ ಬಾರೇ ನನ್ನವಳೆ. ಚಂದ್ರಮ್ಮ ರೋಹಿಣಾ ಸ್ವಾಮಿ ಏನು ಹೀಗೆಲ್ಲ ಮಾಡುವಿರಿ? ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಭೂಲೋಕ ಸುಂದರಿ ಭೂಲೋಕ ಸುಂದರಿ. ಶಾಂತಿಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರ ಲೋಕಕ್ಕೆ ರಾಣಿಯಾದೆ. ಚಂದ್ರಮ್ಮ ಅಲ್ಲದೆ ಕೇಳು ಕರ ಚೆಲುವೆ ದಕ್ಷ ಸುತನಿ ಕರ ಚೆಲುವೆ ದಕ್ಷ ಸುತನಿ ಕರೆಯುತ್ತಳಾದ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರಪತಿಯ ಮದ್ದಾನಯಂ ಕೇಳ್ಗೆ ಸುರಪತಿಯ ಮದ್ದಾನಯಂ ಕೇಳ್ಗೆ ವರಗಗನ ರಾಣಿ ನೀನೆಂದು ರೋಹಿಣ ಚಂದ್ರಮ್ಮ ವರವನೊಂದಿನ ರಮಣಿ ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಮುಳುಗಿದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರು ಬೋಧಿಯಂತೆ ಜೀವ ಭಾವದನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವತೆಯಂತೆ ರೋಹಿಣ ಚಂದ್ರಮ್ಮ ಗಗನ ಮಾರ್ಗದಲ್ಲಿ ನನ್ನನ್ನು ಸದಾ ಹಿಂಬಾಲಿಸು. ಚಂದ್ರಮ್ಮ ಹಾಗಾದರೆ ಇನ್ನುಳಿದ ನನ್ನ ಸಹೋದರರ ಗತಿ ಏನು ಸುದೇವ? ಅವರೇಕೆ ರೋಹಿಣ? ಅವರಿಗೊಂದು ನನ್ನ ಖಗೋಳ ಮಂದಿರದಲ್ಲಿ ಒಬ್ಬೊಬ್ಬರಿಗೊಂದೊಂದು ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ಒಡಭಾಂತವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ಆ ವಿಚಾರವನ್ನು ಬಿಡು ರೋಹಿಣ. ನಾವೀಗ ಆನಂದದಿಂದ ಕಾಲ ಕಳೆಯೋಣ. ಹಾಗೆ ಆಗಲಿ.
ಅರ್ಪಣೆ ನಿನಗೆ ಅರ್ಪಣೆ. ಅರ್ಪಣೆ ನಿನಗೆ ಅರ್ಪಣೆ. ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯ ಓ ಪ್ರಿಯ ಓ ಪ್ರಿಯ. ಲಕ್ಷ್ಮೀ ಬಸವಣ್ಣನ ಫೋನ್ ಲಕ್ಷ ದೀಪ ಜೊತೆಯಾಗಿ ಬೆರೆತು ಮೆರೆವಂತೆ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ನಗೆಯಂತ ಒಳೆವ ಸಂಚು, ಹರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಉಲಿವ ಗೆಜ್ಜೆ ನಾದ, ಶ್ರುತಿಯು ಸ್ವರವು ಕಲಿತಿರಲು ಹೊಸರಾಗದ ಆರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಸ್ವರವು ಕಲಿತಿರಲು ಹೊಸರಾಗದ ಆರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗೆ, ಆಲಯ ದೇವತೆ ನೀನಾಗೆ, ಆಲಯ ದೇವತೆ ನೀನಾಗೆ, ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ. ರೋಹಿಣಾ, ಚಂದ್ರಮ್ಮ, ಪ್ರಿಯೇ, ಪ್ರಿಯ, ಪ್ರಾಣಕಾಂತೆ, ಪ್ರಾಣವಲ್ಲಭ, ಪ್ರಿಯತಮೆ, ಹೃದಯೇಶ್ವರ, ಹೃದಯೇಶ್ವರಿ, ಪ್ರಿಯತಮ, ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ಒಡಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಳವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದುರೆ ಇಂದು ನಯನದಿಂದ ದೂರ ಪಡುದಿದೆನ್ನ ತುಟಿಯ ಜೇನ ಸಾರ, ತುಟಿಯು ಸ್ವರವು ಕಲೆತಿರಲು ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಳಸವು ನೀನಾದೆ, ಆ ಗೋಪುರ ಕಳಸವು ನೀನಾಗೆ, ಹೂವು ಹಣ್ಣು
ಪ್ರಾಣೇಶ್ವರಿ. ಪ್ರಾಣಕಾಂತ, ಅರ್ಪಣೆ ನಿನಗೆ ಅರ್ಪಣೆ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯ ದೇವರಿಗೆ ನಮಸ್ಕರಿಸುವವು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುತ್ತಿರುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ಸಾಸಿರ ವಾಕ್ಯಗಳನ್ನಿಡಿದು ಪರಿಶೋಭಿಸುತ್ತಿರುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲವೇ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ದೇವ. ನೀ ನೋಡಿದೆ ಜಾಲಬ್ರಹ್ಮ ಈ ದಂಪತಿಗಳ ಪ್ರೀತಿ ವಿನಯವನ್ನು? ಎಷ್ಟು ಯಾದರೂ ಚಂದ್ರದೇವನು ದಕ್ಷಪತಿಯ ಆ ಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ ನೀನಾದೇ ದಕ್ಷಪತಿಯ ಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ಈ ರೋಹಿಣಾದೇವಿ. ದಕ್ಷದೇವ, ನಿಮ್ಮ ಶ್ರುತಿಯಳ ಮಾತು ಕಬ್ಬಿನ ಮೇಲೆ ಜೇರಿಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜಯಕಾರದಿಂದ ಸಂಚರಿಸಿ ಬರುವ ಮುರಿದುಂಬಿಗಳ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ? ಈ ರೋಹಿಣಿಯಲ್ಲಿ ನೀ ನೋಡು ಜಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ಸುತೆ ರೋಹಿಣಿ ನೀ ಮಾನು ನೀನು ಈ ಚಂದ್ರರಾಳೆ ಕಾಂತಾಯುವೆ ಸುತೆ ರೋಹಿಣಿ. ಸುತೆ ರೋಹಿಣಿ ನೀ ಮಾನು ನೀನು ಈ ಚಂದ್ರರಾಳೆ ಕಾಂತಾಯುವೆ ಸುತೆ ರೋಹಿಣಿ. ಸುಖೆ ಸರ್ವಸಾತೆ ಸುಖದ ವಿಲಾಸೆ ಸುಖೆ ಸರ್ವಸಾತೆ ಸುಖದ ವಿಲಾಸೆ ಸುಖೆ ಸರ್ವಸಾತೆ ಸುಖದ ವಿಲಾಸೆ ಸುಖೆ ಸರ್ವಸಾತೆ ಸುಖದ ವಿಲಾಸೆ ಸುಖೆ ಭಾಗ್ಯದ ಸೌಭಾಗ್ಯವು ಸುಖೆ ಭಾಗ್ಯದ ಸೌಭಾಗ್ಯವು ಸುಖೆ ರೋಹಿಣಿ ನೀ ಮಾನು ನೀನು ಚಂದ್ರರಾಯ ಕಾಂತಾಯುಧೆ ಸುಖೆ ರೋಹಿಣಿ. ಜೊತೆಯಾದಲೋಲೆ ಬಗೆದ ಸುತ್ತಿಲೆ ಜೊತೆಯಾದಲೋಲೆ ಬಗೆದ ಸುತ್ತಿಲೆ ಜೊತೆಯಾದಲೋಲೆ ಬಗೆದ ಸುತ್ತಿಲೆ ಈ ಚಂದ್ರಶೀಲೆ ಸರ್ವಭಾಜಲೋಲೆ ಸರ್ವಭಾಗ್ಯಲೋಲೆ ಸುತೆ ರೋಹಿಣಿ ನೀ ಮಾನು ನೀನು ಚಂದ್ರರಾಯ ಕಾಂತ
ಚಂದ್ರದೇವ, ನಿನ್ನ ಸುತಿಯ ಸರಿಕೌಲದಿಂದ ಧನ್ಯನಾದನು ಈ ಚಂದ್ರದೇವ. ರೋಹಿಯಿಂದ ಕೂಡಿದ ಈ ನಿನ್ನ ಮಂದಿರವು ಪಾವನವಾಯಿತು. ಜಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ತುಂಬ ಶ್ಲಾಘನೀಯವಾದವು. ಆದರೆ ಹಿಂದಿನ ದಿವಸ ನನ್ನ ಮಾತಾಪಿತಾ ಜನಕರುಗಳಲ್ಲಿ ದಕ್ಷಪತಿ ಓರ್ವನ ಜನಕನ ದರ್ಶನವಾದ ದಿವಸವೇ ಶುಭ ದಿವಸ. ಆದ್ದರಿಂದ ಸ್ವಾಮಿ, ನಮ್ಮ ಮನೆಗೆ ದಯ ಮಾಡಿಸಿ ನಮ್ಮ ಆದಿತ್ಯವನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚಂದ್ರಮ, ಬರುವೆನು. ಬಹಳ ಸಂತೋಷದಿಂದ ಬರುವೆನು. ಚಂದ್ರಮ, ಚಂದ್ರಮ, ಎಲ್ಲಿಹರು ಇನ್ನುಳಿದವನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು. ಚಂದ್ರಮ, ರೋಹಿಣ, ಅಯ್ಯೋ ರೇವತಿ, ಪುಷ್ಪವತಿ, ಚಂದ್ರಮ, ಹೀಗಾದರೇಕೆ ಮಕ್ಕಳಿರೋ, ಹೀಗಾದರೇಕೆ? ಅಪ್ಪಾಜಿ, ನಮ್ಮ ಸಂಸಾರದ ಪರಿಭವವನ್ನು ನೋಡಲು ಬಂದಿದ್ದೀರಾ ಅಪ್ಪಾಜಿ? ಹರಿ ಭವ, ಹರಿ ಭವ, ಹರಿ ಭವ. ದೇವ ರಾಕ್ಷಸರಿಂದ ಜಯಿಸಲು ಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ಒಂದು ವಜ್ರಬಂಧನದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತಿಯರಿಗೆ ಹರಿ ಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಹಸ್ರಾರು ಸುಜಾತಿಯರನ್ನು ಪಡೆದು ದೇವಾನುದೇವತೆಗಳ ಕೊಟ್ಟು ವಿವಾಹ ಮಾಡಿ ಅಜ್ಜಯನಾಗಿರುವನ ಅಂತ ದಕ್ಷ ಸುಜಾತಿಯರಿಗೆ ಹರಿ ಭವ. ನಾನು ನನ್ನ ಸಹೋದರಿಯರ ಪರಿಭವಕ್ಕೆ ನಿಲ್ಲು ರೋಹಿಣ, ಹೋದೆ ಅಪ್ಪಾಜಿ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂಗಡೆಯಲ್ಲಿ ರೋಹಿಸುತ್ತಿರುವ ಪಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ, ರೇವತಿಯರು. ಏನು? ನನ್ನ ಸುಜಾತಿಯರಾದ ರೇವತಿ, ಪುಷ್ಪವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಜ್ಞಾಪಕದಲ್ಲಿ ಚಂದ್ರಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಾಯಾ ವಿಶ್ವಕರ್ಮರೆಂಬ ಬರಗೇಡ ಭಿನ್ನವನಸದಿಂದ ನಿರ್ಮಿಸಿದನೋ ಆ ನಿನ್ನ ಕಲ್ಯಾಣ ಮಂಟಪವನ್ನು. ಅಲ್ಲಾಗಿತು ನನಗೆ ಈ ರೋಹಿಣಿಯ ವಿವಾಹ. ಇವಳ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರ ಕೊರಿಸಿದನಷ್ಟೇ. ಚಂದ್ರಮ, ನನ್ನ ಸುಜಾತಿಯರಲ್ಲಿ ನಿನಗೆ ಸರಿಸಮಾದ ಧರ್ಮವಿರಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು
ಮೀರಬಾರದು ಚಂದ್ರಮ. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲ ವಿಘಾತಕ, ಈ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿರೋ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಾಬದ್ಧನಿಗೆ ತಕ್ಕ ಪ್ರಾಯಶ್ಚಿತ್ತ. ಕೊಲ್ಲುವನು ಸತಿವಂಚಕ, ನಾನಿನ್ನ ಕೊಲ್ಲುವನು ಸತಿವಂಚಕ. ರೋಹಿಣ, ಕೊಲ್ಲುವನು ಸತಿವಂಚಕ, ನಾನಿನ್ನ ಕೊಲ್ಲುವನು ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡು ನಾನಿನ್ನ ಬಿಡಲಾರನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಬು ನಾನಿನ್ನ ಬಿಡಲಾರನು. ಕೊಲ್ಲುವನು ಸತಿವಂಚಕ, ನಾನಿನ್ನ ಕೊಲ್ಲುವನು ಸತಿವಂಚಕ. ಮನಸ್ಸಿಡಿಲೆ ಪಡಿಯಲಿ ಕಾಪಾಡುವರಲ್ಲಿ ನಾನಿನ್ನ ಬಿಡಲಾರನು. ಚಂದ್ರನ, ಹೊರಸಿಡಿಲೆ ಪಡಿಯಲಿ ಕಾಪಾಡುವರಲ್ಲಿ ನಾನಿನ್ನ ಬಿಡಲಾರನು. ಮುಕ್ಕಣ್ಣ ಮುರಹರ ಎದುರಾಗಿ ನಿಂತರು ಲಕ್ಷಿಸಲು ಈ ದಕ್ಷನ. ಚಂದ್ರನ, ಮುಕ್ಕಣ್ಣ ಮುರಹರನ ಎದುರಾಗಿ ನಿಂತರು ಲಕ್ಷಿಸಲು ಈ ದಕ್ಷನ. ಕೊಲ್ಲುವನು ಸತಿವಂಚಕ, ನಾನಿನ್ನ ಕೊಲ್ಲುವನು ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕರ್ಮ ನಾನಿನ್ನ ಬಿಡಲಾರನು. ಸತಿಯರಿಗೆ ವಂಚನೆಯ ಮಾಡಿದ ಕರ್ಮ ನಾನಿನ್ನ ಬಿಡಲಾರನು. ಕೊಲ್ಲುವನು ಸತಿವಂಚಕ, ನಾನಿನ್ನ ಕೊಲ್ಲುವನು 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 ಸತಿವಂಚಕ. ಜನಕ, ಸಪ್ತರಾಗು, ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸೋ ಕ್ಷಮಿಸೋ ದೂರ್ತರೆ. ಸಹೋದರಿಯರ ಪ್ರೇಮಿಗಾತಿನೇ ದೂರ ನಿಲ್ಲು. ನೆನೆಸಿರಬಾಗು. ಪತಿಯು ವೈರಿ ಆಗಲಿ ಪ್ರೇಮಿ ಆಗಲಿ, ಸತಿಯರಿಗೆ ಪತಿ ಪರದೈ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿಧಾನವನ್ನು ಮಾಡು ತಂದೆ, ಪ್ರತಿಧಾನವನ್ನು ಮಾಡು. ಶಾಂತನಾಗು ದಕ್ಷದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಶ್ರಮಿಸು. ನಿನ್ನ ಸುತಿಯರಿಗೆ ಪ್ರತಿದಾನವನ್ನು ಮಾಡು. ಪ್ರತಿದಾನ ಪ್ರತಿದಾನ ಯಾರಿಂದ ಯಾರಿಗೆ ಪ್ರತಿದಾನ? ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಜೋಡಸ ಕಲಾವಿದನೆಂದು ಹೆಸರಾದ ನಿನ್ನ ಸೌಂದರ್ಯವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ಕಲಾಹೀನವಾಗಲಿ, ಕಲಾಹೀನವಾಗಲಿ. ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಡಿ ಅಹಿಪತಿಯ ಶೃಂಗಾರವೇಣಿ ಅಹಿಪತಿಯ ಶೃಂಗಾರವೇಣಿ ಅಹಿಯಂತೆ ಹರಿದಾಡುತ್ತಿದೆ ಬಾಯನ್ನ ಸುತವಾರಿ. ಬಾಯನ್ನ ಸುಖವಾಡಿ, ಬಾಯನ್ನ ಸುಖವಾಡಿ, ಬಾಯನ್ನ ಸುಖವಾಡಿ.
ಬಾಯನ್ನ ಸುತವಾಡಿ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಪಾಶಗಳೆಲ್ಲವೂ ಮರಿಮರಿಚಿಕ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತೆ ನಗುವರೋ ನಿನ್ನನ್ನು ನೋಡಿ. ಮಣ್ಣಿನಲ್ಲಿಯೇ ಹುಟ್ಟಿ ಮಣ್ಣಿನಲ್ಲಿಯೇ ಬೆಳೆದು ಮಣ್ಣಿನಲ್ಲಿಯೇ ನಲಿದಾಡಿ ಮಣ್ಣುಗೂಡುವ ಮಹತ್ತರವಾದ ವಿಷಯಾನಂದ ಭರಿತನಾದ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಂತಾದ, ಮಣ್ಣಿನ ಬೊಂಬೆಯಂತಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ಹೊಳೆಯದಿರು ದುರ್ಗಂಧವಳಿಯ ಹಸಿವಗೋದಲ ಚೀಲ ಥಳವಳಿಸದಿರು ನವರಂಧ್ರಗಳ ಅನುವಿದ ನೋಡೆ. ಥಳವಳಿಸದಿರು ನವರಂಧ್ರಗಳ ಅನುವಿದ ನೋಡೆ. ಥಳವಳಿಸದಿರು ನವರಂಧ್ರಗಳ ಅನುವಿದ ನೋಡೆ. ಕಳ್ಳ ಪ್ರೇಮವನು ಬಯಸದಿರು ನೆನೆಸಿವನ ಸಮಾನೋಡೆ. ಚಂದ್ರಮಾ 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 ಅದಾವ ಅದೃಷ್ಟ. ನಮಃ ಶಿವಾಯ, ಓಂ ನಮಃ ಶಿವಾಯ, ಅದಾವ ಅದೃಷ್ಟವಾಣಿ. ಸುರಗಂಧರ್ವ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿತಿರುವುದು ಅವರೇ. ಆ ಪರಮೇಶ್ವರನು ನನ್ನನ್ನು ನೋಡಿ ನಗುತ್ತಿರುವನು. ನಗುತ್ತಿರುವೆಯ ಪರಮೇಶ್ವರ ನಗು. ನಾಗಭೂಷಣನಾದ ನಿನ್ನ ಮೊರವೆತ್ತಿ ಬೇಡಿದನು, ಆಗಲಾದರೂ ನನಗೆ ನಗುತ್ತಿಗೆ ಏಕೆ ನಾಗಭೂಷಣನೇ. ಪರಮೇಶ್ವರ ನಗುತ್ತಿಗೆ ಏಕೆ ನಾಗಭೂಷಣ. ಯನಗಾದಿ ಪರಿ ಪರಿಭವವನು ಯನಗಾದಿ ಪರಿ ಪರಿಭವವನು ನಗುತ್ತಿಗೆ ಏಕೆ ನಾಗಭೂಷಣ. ಪರಮೇಶ್ವರ ಪತಿಯುತ ಬಯಸುವ ಸತಿಯಳ ಪ್ರೇಮವ
ಶಂಕರ ಶಿವನೇ ಪತಿಯುತ ಬಯಸುವ ಸತಿಯಳ ಪ್ರೇಮವ ಸರಸವೆಂದರಿಯದೆ ಸರಸವೆಂದರಿಯದೆ ಪತನವೆಸಗಿದ ಪಾಲಿಸು ಪರಮೇ